ನಮಸ್ತೆ, ನಿಮ್ಮ ಜನನಾಯಕ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವಿವತ್ತು ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ಅರಕೆರೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದಂಥ ಒಬ್ಬ ಮೆಂಬರ್ ಜೊತೆ ಇದ್ದೀವಿ. ಬನ್ನಿ, ರಾಜಕೀಯ ಧುರೀಣರು ಸೃಜನಶೀಲ ನಾಯಕರಾದಂಥ ಒಬ್ಬರನ್ನು ಕಿರು ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ. ಸರ್ ನಮ್ಮ ಹೆಸರು ಸಂಪತ್ ಕುಮಾರ್ ಅಂತ. ಸಂಪತ್ ಕುಮಾರ್ ಅಂತ. ಸರ್, ನೀವು ಯಾವ ಗ್ರಾಮ ಪಂಚಾಯತಿನಲ್ಲಿ ಗೆದ್ದು ಮೆಂಬರ್ ಆಗಿ ಅಧ್ಯಕ್ಷ ಆಗಿದ್ರಿ? ನಾನು ಮೊದಲನೇ 2015 ಇಸವಿ ಒಳಗೆ ನಡೆದಂಥ ಚುನಾವಣೆ ಒಳಗೆ ನಾನು ಗೆದ್ದು, ಆಮೇಲೆ ಮತ್ತೆ ಅದು ಒಂದು ಗಡಿಗೆರೆ ಮುಖಾಂತರ, ನಮ್ಮದೇ ಆದ ಒಂದು ಗಡಿಗೆರೆ ಬಿ ಸಿ ಎಮ್ ಎ ಗಡಿಗೆರೆ ಮುಖಾಂತರ ನಾವು ಆಯ್ಕೆಯಾಗಿ ನಾನು ಅಧ್ಯಕ್ಷನಾದೆ. ಹಾಗೆ ನಮ್ಮ ಗಡಿಗೆಗಳು 3 ಜನ ಇದ್ದರೂ ಕೂಡ ನನಗೆ ಪ್ರೋತ್ಸಾಹ ಸಿಕ್ತು. ನನಗೆ ಪ್ರೋತ್ಸಾಹ ಮುಖಾಂತರ ನಾನು ಅಧ್ಯಕ್ಷನಾದೆ 30 ತಿಂಗಳಿಗೆ. ಸರಿ ಸರ್, ನೀವು ಗ್ರಾಮ ಪಂಚಾಯತಿ ಎಲೆಕ್ಷನ್ನಲ್ಲಿ ನಿಲ್ಲೋದಕ್ಕೆ ಇಷ್ಟೇ ಓದಿರಬೇಕಂತ ಸರ್ಕಾರ ವಿದ್ಯಾಭ್ಯಾಸನ ನಿಗದಿಪಡಿಸಿಲ್ಲ. ನೀವು ನಮ್ಮ ಸಂದರ್ಶನ ಮೂಲಕ ವಿದ್ಯಾಭ್ಯಾಸ ಬೇಕು ಅಂತಿರೋ ಅನುಭವನೇ ಸಾಕು ಅಂತ ಇಲ್ಲ ಸರ್. ಈಗಿನ ನಾನು ಮೊದಲಿನಾಗೆ ಗ್ರಾಮಕ್ಕೆ ಸಜೆಷನ್ ಆಯ್ತದನ್ನ, ವಿದ್ಯೆ ಭಾಳ ಮುಖ್ಯ. ವಿದ್ಯೆ ಬುದ್ಧಿ ಎರಡು ಇರಬೇಕು. ಮೇಲಾಗಿ ನಾವು ಏನೇ ಬುದ್ಧಿ ಉಪಯೋಗಿಸ್ತೀವಿ ಅಂತಂದ್ರೆ ಕೂಡ ವಿದ್ಯೆ ಇಲ್ಲದೆ ಏನು ಮಾಡಕ್ಕೆ ಬರೋದಿಲ್ಲ. ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಒಳಗೆ ಒಂದು ಇದರಲ್ಲಿ ನೋಡಿದ್ವಿ ಅಂದರೆ ಅವಿದ್ಯಾವಂತರು ಸ್ವಲ್ಪ ನಾವು ಒಂದಿಬ್ಬರು ಹುಡುಗರು ಒಂದಿಬ್ಬರು ಮೂರು ಅವಿದ್ಯಾವಂತರು ಸಿಗ್ತಾರೆ. ನಾವೇನೇ ಹೇಳಿದ್ರು ಅವರಿಗೆ ಅರ್ಥ ಆಗೋದಿಲ್ಲ. ಅವ್ರನ್ನೆಲ್ಲ ಹೇಳ್ಕೊಂಡು ಹೋಗ್ಬೇಕು ನಾವು ಅಂತಂದರೆ ಸ್ವಲ್ಪನಾದ್ರೂ ಅಟ್ಲೀಸ್ಟ್ ಒಂದು ತಿಳ್ಕೊಂಡಿರ್ಬೇಕು ಅವರು. ಇಂಥ ಕೆಲಸ ಮಾಡಿದ ಹಿಂಗೆ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರಕ್ಕೆ ನಾವು ಅಟ್ಲೀಸ್ಟ್ ಓದೋ ಒಂದು ಬರವಣಿಗೆ ಇರಬೇಕು, ಓದೋ ಒಂದು ಅಭ್ಯಾಸ ಇರಬೇಕು. ನಿಮ್ಮ ಪ್ರಕಾರ ವಿದ್ಯಾಭ್ಯಾಸ ಮತ್ತು ಅನುಭವ ಅನ್ನೋದು ಒಂದೇ ನಾಣ್ಯದ ಎರಡು ಮುಖಗಳಿದೆ. ಎರಡು ಇದ್ರೆ ರಾಜಕೀಯ ಮಾಡೋದು ಸಾಧ್ಯ. ಓಕೆ ಸರ್, ನೀವು ಗ್ರಾಮ ಪಂಚಾಯತಿನಲ್ಲಿ ಯಾವುದೇ ರೀತಿ ಪಕ್ಷ ಅಂತಿರೋದಿಲ್ಲ, ನೀವು ಗೆದ್ದಂಥ ಸಂದರ್ಭದಲ್ಲಿ ಯಾವ ಪಕ್ಷದ ಫಾಲೋವರ್ಸ್ ಆಗಿದ್ದೀರಾ ಸರ್? ಸರ್, ನಾವು ಹಿಂದಿನಿಂದ ನಾನು ಸುಮಾರು 10 ವರ್ಷದಿಂದ ಜನನಾಯಕರು ಅಂತಂದ್ರೆ ನಮ್ಮ ಮುಂದಿನ ನಮ್ಮಕ್ಕಿಂತ ದೊಡ್ಡಂಥ ಲೀಡರ್ ಒಳಗೆ ಏನು ಬೆಳೀತಿದ್ರಲ್ಲ ರಾಜಕೀಯದಲ್ಲಿ ಅವೆಲ್ಲ ಪಕ್ಷಗಳೇ, ಒಂದು ಪಕ್ಷ ಒಂದು ಅವನೊಂದು ಪಕ್ಷ ಇವ್ರ ಪಕ್ಷ ಉಳಿಸ್ಕೊಂಡು ಅಂತಾಗ ಆ ಒಂದು ಲೆಕ್ಕಾಚಾರ ಬರೋದಿಲ್ಲ. ಅಲ್ಲಿ ನಾವಿಲ್ಲಿ ಮಾಡಿದ್ದನ್ನು ಗ್ರಾಮದೊಳಗೆ ಮಾಡಿದ್ದಿರೋದು ನಮ್ಮದು ಚುನಾವಣೆ ನಡೆದು ಅಂದರೆ ಪಕ್ಷದ ಚಿನ್ನಾಡಿಯೊಳಗೆ ಯಾರು ನಾವು ಚುನಾವಣೆ ಮಾಡೋದಿಲ್ಲ. ಅವಾಗ ಎಲ್ಲರೂ ಬೇಕು, ಯಾಕೆಂದರೆ ಸೀಮಿತ ಆದ ಓಟು ನಮ್ದಿಲ್ಲಿ ಪಂಚಾಯತಿ ಒಳಗೆ, ಗ್ರಾಮ ಪಂಚಾಯತಿ ಒಳಗೆ, ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತಿ ಒಳಗೆ ಬೇರೆ ಬೇರೆ ವಾರ್ಡ್ಗಳು ಇರ್ತವೆ, ಎಲ್ಲ ವಾರ್ಡ್ಗಳು ಸೇರ್ಕೊಂಡು ಚುನಾವಣೆ ಹೋಗ್ತಾರೆ. ಇದು ಇಲ್ಲಿ ನಮ್ಮ ಒಂದು ಒಂದೇ ವಾರ್ಡಲ್ಲಿರೋದ್ರಿಂದ ನಮಗೆ ಎಲ್ಲರೂ ಬೇಕು, ಎಲ್ಲ ಪಕ್ಷದವರು ಬೇಕಾಗುತ್ತೆ. ನಾವು ಎಲ್ಲ ಪಕ್ಷದ ಅವ್ರನ್ನ ಒಂದು ಸಂಪರ್ಕ ಇಟ್ಕೊಂಡು ಒಂದು ಅವ್ರ ಮುಖಾಂತರ ನಾವು ಆಯ್ಕೆಯಾಗಿರ್ತೀವಿ. ಗೆದ್ದ ನಂತರ ನಾವು ನಮ್ಮ ಪಕ್ಷಕ್ಕೆ ಗುರುಸ್ಕೊಂಡು ಏನಂತೀನಲ್ಲ, ನಮಗೆ ಒಳ್ಳೆ ವ್ಯಕ್ತಿಯಾಗಿರ್ತಾನೆ ಅವ್ನ ತಗೊಂಡು ನಾವು ಏನಾದ್ರು ಗ್ರಾಮಕ್ಕೆ ಒಂದಿಷ್ಟು ಕೆಲಸ ಮಾಡಿಸ್ಕೊಬೇಕು ಅನ್ನೋದು ಒಂದು ಬಿಟ್ಟರೆ ಬೇರೆ ಯಾರೋ ಪಕ್ಷಕ್ಕೆ ನಾನೇನು ಇಷ್ಟು ಇಷ್ಟಪಡೋದಿಲ್ಲ. ಅವನು ಆದರೂ ನಾವು ಅಂದ್ರೆ BJP ಸರ್ಕಾರ ಇತ್ತು, BJP MLA ಇದ್ದರು, ನಮಗಿಂತ ಮುಂದೆ ಒಬ್ಬರು ಲೀಡರ್ ಇದ್ದು ದೊಡ್ಡವರು ಇದ್ದಾಗ ಅವರು ಕೂಡ BJP ಇದ್ದಾಗ ನಾವು BJP ಫಾಲೋರ್ಸ್ ಅಂತ ಮಾಡ್ಕೊಂಡು ಹೋದ್ವಿ. ಓಕೆ ಸರ್, ನೀವು ನಿಮ್ಮ ಉದ್ಯೋಗ ಏನಾಗಿತ್ತು ಸರ್ ರಾಜಕೀಯ ಅಲ್ದೇನೆ, ಇದಕ್ಕೆ ಮುಂಚೆ ನಿಮ್ಮ ಉದ್ಯೋಗ ಏನಾಗಿತ್ತು? ಸರ್, ನಾನು ವ್ಯವಸಾಯ ವ್ಯವಸಾಯ ಮಾಡ್ಕೊಂಡು ರಾಜಕೀಯಕ್ಕೆ ಬರ್ಬೇಕು ಅಂತ ಹೇಗೆ ಅನ್ಕೊಂಡ್ರಿ ಸರ್? ನಿಮ್ಮ ಒಂದು ರಾಜಕೀಯ ಜೀವನ ಹೇಗೆ ಶುರುವಾಯ್ತು? ಸರ್, ವ್ಯವಸಾಯ ಪ್ಲಸ್ ಮತ್ತು ರಾಜಕೀಯ ಅಂದರೆ ಜೀವನದಲ್ಲಿ ಒಂದು ಏನಾರ ಒಂದು ಗುರಿ ಮುಟ್ಟಬೇಕು, ಏನಾರ ಒಂದು ಮಾಡಬೇಕು, ಒಂದು ಜನಸೇವೆ ಮಾಡಬೇಕು ಅಂತಂದರೆ ಮೊದಲನೇದಾಗಿ ಜಿಲ್ಲಾ ಪಂಚಾಯತಿ ಅಂತಲ್ಲ, ಪಂಚಾಯತಿ MLA ಅಂತಂತಲ್ಲ, ಸಾಮಾಜಿಕವಾಗಿ ಎಲ್ಲದೂ ಒಂದು ಒಗ್ಗೂಡಿಸ್ಕೊಬೇಕು ಅಂತಂದರೆ ಮೊದಲನೇ ಚುನಾವಣೆನೇ ಬೇಸಿಕ್ ಇದು. ಗ್ರಾಮ ಪಂಚಾಯತಿ ಬೇಸಿಕ್ ಒಳ್ಳೇದದು, ಎಲ್ಲ ಸಂಪರ್ಕನೂ ಇರ್ತೈತೆ, ಎಲ್ಲ ಅವಧಿನೂ ಇಲ್ಲಿ ನಾವು ನೋಡ್ತೀವಿ. MLA ಅವರು ಬೇರೆ ಬೇರೆ ಒಂದು ರೀತಿ ನೋಡಿದ್ರೆ ನಾವು ಇಲ್ಲಿ ಗ್ರಾಮ ಪಂಚಾಯತಿ ಒಳಗೆ ಅವ್ರಿಗಿಂತ ಜಾಸ್ತಿ ನಾವು ಇಲ್ಲಿ ನಾವು ನೋಡ್ತೀವಿ. ನಾವು ಈ ಭಾಗದೊಳಗೆ ಅದು ನನಗೆ ತುಂಬ ಹಿಡಿಸ್ತೀವಿ. ಮೊದಲನೇದಾಗಿ ನಾನು TP ಬಂದಿತ್ತು, ಆದರೂ ಕೂಡ ನಾನು TP ನಿಂತ್ಕೊಳಕ್ಕೆ ಹೋಗಲಿಲ್ಲ. ನಾವು ಗ್ರಾಮ ಪಂಚಾಯತಿ ಒಬ್ಬ ಸದಸ್ಯನ ಆಗಬೇಕು, ಗ್ರಾಮ ಪಂಚಾಯತಿ ಒಳಗೆ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ನಾವು ಹಿಂದೆ ಏನು ಮಾಡ್ತಿದ್ರಲ್ಲ ಅದು ಹೌದು ಅಲ್ಲ ತಿಳ್ಕೊಬೇಕು ಅಟ್ಲೀಸ್ಟ್ ಅಂತ ಅಂದ್ರೂ ಕೂಡ ನಾನು ಮೆಂಬರ್ ಆಗಿ ಆ ಗ್ರಾಮ ಪಂಚಾಯತಿ ಒಳಗೆ ಹೋಗ್ಬೇಕು, ನಾನು ಒಂದು ಸಭೆ ಒಳಗೆ ಕುತ್ಕೊಬೇಕು, ಅದು ಮಾತಾಡಬೇಕು ಅನ್ನೋ ಒಂದು ಮನಸ್ಸು ಬಂತು ನನಗೆ. ಸರ್, ನಿಮ್ಮ ಪ್ರಕಾರ ಗ್ರಾಮ ಪಂಚಾಯತಿ ಅನ್ನೋದು ನಮ್ಮ ದೇಶದೊಂದು ಬೇಸ್ಮೆಂಟು, ಅಲ್ಲಿಂದ ನೀವು ರಾಜಕೀಯ ಜೀವನ ಶುರು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ಓಕೆ ಸರ್, ನೀವು ರಾಜಕೀಯಕ್ಕೆ ಬರೋದಕ್ಕೆ ನಿಮಗೆ ಸ್ಫೂರ್ತಿ ಅಥವಾ ಗಾಡ್ ಫಾದರ್ಸ್ ಅಂತ ಯಾರಾದರೂ ಇದ್ದೀರಾ? ನನಗೆ ನಮ್ಮ ಗ್ರಾಮದವರೇ ಸ್ಫೂರ್ತಿ. ಸರ್, ನಮ್ಮ ಸಂದರ್ಶನ ಮೂಲಕ ನಿಮ್ಮ ಗ್ರಾಮದ ನಿಮಗೆ ಬೇಕಾದಂಥ ಜನಗಳಿಗೆಲ್ಲ ಅಂದರೆ ನಿಮಗೆ ಸಪೋರ್ಟ್ ಮಾಡಿದಂಥ ಜನಗಳಿಗೆ ಏನೇನು ಹೇಳೋಕ್ಕೆ ಇಷ್ಟಪಡ್ತೀರಾ? ಸರ್, ಇದು ಹೇಳಬೇಕು ಅಂದರೆ ಸಪೋರ್ಟ್ ಎಲ್ಲರದ್ದು ಇತ್ತು. ನಾನು ಹೇಳಿದೆ ನಿಮಗೆ ಮೊದಲಿನಾಗಿ ಗೆಲ್ಲಬೇಕು ಒಂದು ನಿಲ್ಲಬೇಕು ಅಂತಂದರೆ ಎಲ್ಲ ಸಮಾಜದವರು ನಾವು ಸಂಪರ್ಕ ಇದ್ದೆ. ನಾನು ಗೆಲ್ಲಬೇಕು, ನಾನು ನಿಂತ್ಕೊಬೇಕು, ನಾನು ಗೆಲ್ಲಬೇಕು ಅಂದರೆ ಒಂದೇ ಸಮಾಜದಿಂದ ನಾನು ನೋಡಲಿಲ್ಲ, ಗುರಿ ಇಟ್ಕೊಂಡಿಲ್ಲ, ಎಲ್ಲರೂ ಸಮಾನವಾಗಿ ನೋಡ್ಕೊಂಡ್ವಿ. ಅವಾಗೆಲ್ಲರೂ ನನಗೆ ಒಳ್ಳೆ ಸಹಕಾರ ಕೊಟ್ಟರು. ಒಳ್ಳೆ ನಂದು ಹೈಯೆಸ್ಟ್, ನಮ್ಮದು 11 ಜನ ಮೆಂಬರ್ಸಲ್ಲಿ ನಾನು ಹೈಯೆಸ್ಟ್ ವೋಟಿಂಗ್ ನಂದು 777 ಹೈಯೆಸ್ಟ್ ವೋಟು. ಮತ್ತಿನ್ನೆಲ್ಲ ಕೆಲವರಲ್ಲ 400 470 500 600
Sir, niwo ini adikara ke bandu, niga yang dua orang wacah audi agi, ah dua orang wacah audi nanti adiksu kuda agi karena nirwesi dira, ah sandar abdali, ni mau untuk gramak kene lah berarti kalau cerita mandi dira. Madalena dia agi lupa kondre, indina nawu cuma ini dua muk bakuan tanre, gram panjatji bola kelu bandu maithi kuda tidak dila, nawu ini sabar samara mukuli ki wadu pukshit adi ini nawu tidak diwartu biaya bandu itu kodruwa, gram tanah dawala ki gram sebenya agi lupa do. Mata biar ya untuk wajah ini boleh daga, untuk baik tikka lagi, untuk darma itu mukantar marta itu. Nama itu ilos ta itu, marta berada itu. Semua samajan untuk, semua samui kuat mana marta baku, antara. Aku untuk mukantar wada ga, kami semua orang kade, jilid panchayat, calak panchayat, segala sesuatu kami ke sponsorya, kami kedudukan antara. Kami kuriya ni berarti apa mama dek itu. Aduh, kami orang tamat eh. Nampuru jilid panchayat itu sedasyadar eh, talak panchayat sedasyadar eh, asu auru nampu sarpana election time ni dah duga opposite mardin dana, kami sahkara kuli lauru. Adu nampu orang ta, nampu adyaksha dana nampu naudi bola nirin naudi jidai telan teri, tumbu orang ta mardi, adu nampu mail martel nampu edikando, kami awak awak seperti amelle uridro, amelle nampu paksi bola je nampu sarkara itu, ah sarkara mukan cara nampu orang ta mardi berdalah, pun kuli nirin dudu yojan tamandui. Adre, adukina Wando yen ondre, nomor naak tanki itu, ay mood tanki itu, mood tanki itu jenis yang kedemi de. Aduh, kami ke wando tanki, awasnya kita beku wando tiade jilid panca telu kutkan tu, nawa dharini kurang mardi bi. Kami awasnya kita ini juga, nawa itu nawa gramah ini dalam dulu. Ah, bade bade kami niirak tak illa. Angga kami borvelu itu wando ayu over tank beku beku wando tiade ada kutkan tu dharini mardi. Yang mana mungkin tera CS mani ukur tu, aduhna orang tu mardu. Kalau tu sendan tu pula lah, nala na nil sudro. Biada kurang berdo, nama orang tank pun, mood tank itu, biaya tu biak mati aja ke. Antil obro, jilid panchayat antil iran tera, allah apas mardu. Aduh pula orang tu mardu, aduhna nanda sahdenan bukanu, aduhna taka mandanu. Wanda tinggal tanki mardu bi. Ye double or net kandu, orang turutta nami ing mari jatray de. Ipat nak oke, Disember yerne tarik na gudle puja mardu jilid panchayat set kandu. Ah nami wanda tinggal la mard kurang bukuan tiade. Obro, walaupun kontrak daran yang sih kandu, naw agulur ratri papa kelasa mard rade daran, adun sahnen bod naun nama jodoh na niir putir do. Ibu ta abagu kene niirok ti dulu lah, bondo mundur mani niirok ti dulu lah. Ibu tiap time ipat tangan ni surit tane. Adun nana jiwana lun sahnen nana. Sahnen ni wadikarak bondaga nimga nempa nempa. Nau maril lah ada om katen nza adun nani je. Adun nana jiwana lah auru kuda ade nana ya prosta kurite dale. Okay, sorry, adikar awdi mungkin adik ya. Inu yadu orang orang tar awdi. Oh, oh, ini yadu sih. Alli, ni wen agdiru kerja kan? Inu jarik takarubang takumbar wekun. Oh, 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 bala yojane ide. Namu dene dene, namu serpil gender lo facility beratte, grama. Angga iye, nami galah concrete road gula walala kadimi. Dene jual galah kadimi beratte. Aw orang atuk nama yang marta dewi entar serpil na tiacu bandu jamel enda na, MP enda na, ya MLC enda na, serpil tiacu grant tandu. Uur nalle serpil dene jual road madle ane tena ni. Amel dewasa anak gulu, mana gulu, aduh, konegi. Bos tu ada tu road indah ni ke. Kudi ni. Swacca gram ke? Swacca gram ayam bok namdu. Swacca gram anta namdu. Ay gram ayam ke ayam dah dale. Aduh, berasa swacca illa. Aduh. Road dewasa gulan clean up bok. Clean up bok. Road dewasa ni. Bos tu drainage. Nan nade tu, nan eli. Aduh, kodro pas tu kodro drainage nan nade tu. Pas tu madlena kurti ni. Ekenar road ala kena niiru selis bok. Mau tu. Aduh, niir nitkan le ayam berdu. Swacca ayam berdu. Aduh, nade tu nan drainage. Amel road. Amel antara unni berdan ke. Beberapa bandu dewasaan gulu, anggana bodi katat gulu, kampung gulu, awak ke erne ada tenam. Ni mana prakara, kocce ada itu ni sekarang dengue jora bandu arogi alaga, te arogi alaga tu urne bandu waste, abir dia aga dila. Ha aga ni swacca tu getu ada tenam kudu. Oh, oh, swacca ada tenam kudu. Okay sir, ni mana panca channel getir takkan tu members kudu team de, adal ni wadik skuda agi tre. Adik skuda. Team mati ni mana dulu na bandu, ya uriti de sir. Chana de sir, namu bandu, namu. Muat tinggal nanti yang saya akan kuterla,
ಇತ್ತಲಾಗೆ ನಮ್ಮ 30 ತಿಂಗಳ ನನ್ನ ಯಾವುದು ನನ್ನ ಸಾಕರ ಅವರಿಗೆ ಇರ್ತದೆ ಒಟ್ಟು ಕೂಡ್ಕೊಂಡೆ ನಾವು ಕೆಲಸ ಮಾಡ್ತಾ ಇದ್ವಿ ಒಂದು ಮನೆಯ ಸದಸ್ಯರಂತೆ ಕೆಲಸ ಕಾರ್ಯಗಳನ್ನು ಭಾಗವಹಿಸ್ತೀವಿ ಏನೋ ಒಂದು ಕಾರ್ಯಕ್ರಮಗಳಾದ್ರೂ ನಾವು ಅವ್ರ ಬೈ ಆಗ್ತೀವಿ ಆಮೇಲೆ ಏನಕ್ಕೆಲ್ಲ ಎಂಎಲ್ಎ ಎಂ ಪಿದು ಯಾವುದೋ ಒಂದು ಗ್ರ್ಯಾಂಟ್ಗಳು ಬಂತು ಅಂದ್ರೆ ಕೂಡ ನಾವು ಸಾಮೂಹಿಕವಾಗಿ ಅದನ್ನ ಎಲ್ಲಿ ಮಾಡಬೇಕು ಅನ್ನೋದನ್ನ ಚರ್ಚೆ ಮಾಡಿ ಅದನ್ನ ಮಾಡ್ತೀವಿ ನಾವು ಸರ್ ರಾಜಕೀಯ ಜೀವನ ಹೇಗೆ ಅನಿಸುತ್ತೆ ಸರ್ ತಮಗೆ ರಾಜಕೀಯ ಅಂತಂದ್ರೆ ಒಳ್ಳೇದು ರಾಜಕೀಯ ಒಳ್ಳೇದು ಯಾಕೆಂದ್ರೆ ಸಮಾಜ ಸೇವೆ ಮಾಡಬೇಕು ಅಂದ್ರೆ ಅದಕ್ಕೆ ನಮ್ಗೆ ಬರೋದು ಏನಿದೆ ಬೇರೆ ಇಲ್ಲ ಎಲ್ಲ ಒಂದ್ ಕಡೆ ಯಾವ್ದೋ ಒಂದ್ ಕಡೆ ಟ್ರಸ್ಟ್ ಅಲ್ಲಿ ಇದ್ವಿ ಅಂದ್ರೆ ಬರೀ ಅದಕ್ಕೆ ಮಾತ್ರ ಸೀಮಿತ ಆಗಿರ್ತಿತ್ತು ಅದು ಇದು ರಾಜಕೀಯ ಅಂತಕ್ಕೂ ಹಂಗಲ್ಲ ಒಂದು ಅಂತಂತ ಅಂತಂತ ಒಂದು ಎಲ್ಲ ಒಂದು ಸಾಗರ ಇದ್ದಂಗೆ ಇದು ಎಲ್ಲದಕ್ಕೂ ಭಾಗಿಯಾಗ್ಬೋದು ಇದು ಹಂಗಾಗಿ ಒಳ್ಳೆ ಒಳ್ಳೇದಿದು ನನಗೆ ಅನ್ಸುತ್ತಂಗ ಇದು ಬೇಸಿಕ್ ಇದು ಪಂಚಾಯತಿ ಏನ್ ಸದಸ್ಯತ್ವ ಐತಲ್ಲ ಇದು ಬೇಸ್ಮೆಂಟ್ ಬೇಸ್ಮೆಂಟ್ ಅದು ಇದು ಒಳ್ಳೆ ನಿಮ್ಮ ಒಂದು ರಾಜಕೀಯ ಜೀವನದಲ್ಲಿ ಮುಂದುವರೋದಕ್ಕೆ ಇಷ್ಟಪಡ್ತೀರಾ ಮುಂದೆ ನಿಮಗೆ ಟಿಪಿಗೂ ಜೆಡ್ ಪಿಗೂ ಅವಕಾಶ ಸಿಕ್ಕಿದ್ರೆ ಜನಗಳ ಬೆಂಬಲದಿಂದ ನಿಮಗೆ ಒಂದು ಅವಕಾಶ ಬಂದ್ರೆ ಸ್ಪರ್ಧಿಸಬೇಕು ಅಂತ ಅನ್ಕೊಂತೀರಾ ಅಲ್ಲ ಹೌದು ಸರ್ ಅದಕ್ಕೆ ಈಗ ಏನೈತೆ ಅಂದ್ರೆ ಟಿಪಿ ಜೆಡ್ ಪಿಗಳಿಗೆಲ್ಲ ಈಗ ಕ್ಯಾಟಗಿರಿ ಅನೌನ್ಸ್ ಮಾಡ್ತಿದ್ದಾರೆ ಆ ಕ್ಯಾಟಗಿರಿ ಅನೌನ್ಸ್ ಬಂದ್ರೆ ಮಾಡ್ತೀವಿ ಖಂಡಿತ ಮಾಡ್ತೀವಿ ಯಾಕಂದ್ರೆ ಜನ ಸಂಪರ್ಕ ನಮಗಿದೆ ಜನದ ಒಂದು ಸಹಕಾರ ಇದೆ ಮುಂದೆ ಕೂಡ ನಾವು ಮಾಡಿರೋದು ಕೂಡ ಇನ್ನಿತ್ತು ಏನು ಎರಡು ಅವಧಿ 2 ವರ್ಷ ಅವಧಿ ಇದೆ ಆ 2 ಅವಧಿಗೂ ನಾವು ಮಾಡಿದ್ರು ಕೂಡ ಜನ ವಿಶ್ವಾಸ ಗಳಿಸ್ತೀವಿ ಓಕೆ ಸರ್ ನಮ್ಮ ಒಂದು ರಾಜಕೀಯ ಜೀವನ ಹೀಗೆ ಮುಂದುವರಿತಾ ಇರಲಿ ರಾಜಕೀಯದಲ್ಲಿ ನಿಮಗೆ ಉಜ್ವಲ ಭವಿಷ್ಯ ಸಿಗಲಿ ಜನಸಾಮಾನ್ಯರಿಗೆ ನಿಮ್ಮಿಂದ ಇನ್ನೂ ಅಭಿವೃದ್ಧಿ ಒಳ್ಳೆ ಕೆಲಸಗಳಾಗಲಿ ಅಂತ ಹೇಳ್ತಾ ತಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ನಮ್ಮೊಂದಿಗೆ ನಮ್ಮ ಒಂದು ಸಂದರ್ಶನದೊಂದಿಗೆ ಹಂಚಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು ತುಂಬ ನಮಸ್ಕಾರ